ಹೆಲೋ ಸ್ನೇಹಿತರೆ, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಇವಳು ಪಲ್ಲವಿ ಅಂತ. ಇವಳ ಬಳಿ ಒಟ್ಟು 7 ಕೋಟಿ ಆಸ್ತಿ ಇರುತ್ತೆ. ಜೊತೆಗೆ ಸ್ಕೋಡಾ ಕಂಪನಿಯ ಸ್ಲಾವಿಯಾ ಈ ಒಂದು ಕಾರ್ ಕೂಡ ಇವಳ ಬಳಿ ಇರುತ್ತೆ. ವಯ 44ನೇ ವಯದಲ್ಲಿ ಸ್ನೇಹಿತರೆ ಪಲ್ಲವಿ ಅವರು ಪ್ರೊಫೈಲ್ ಹಂಚಿಕೊಂಡಿದ್ದಾರೆ. ಆ್ಯಂಡ್ ಇವಳ ಸಮಸ್ಯೆ ನೋಡಿ ಯಜಮಾನರು ದೂರವಾಗಿದ್ದಾರೆ ಎಂದು ಹೇಳಿದ್ದಾಳೆ. ಇವಳ ಪ್ರಸ್ತುತ ಸ್ಥಿತಿ, ನನ್ನ ಬಾವಿಗೆ ಯಾರು ಗತಿ ಇಲ್ಲ, ಅಂದರೆ ಇವಳ ತೂತಿಗೆ ಯಾರು ಗತಿ ಇಲ್ಲ ಎಂದು ಪಲ್ಲವಿಯವರು ಮಾಹಿತಿ ಕೊಟ್ಟಿದ್ದಾರೆ. ಬಯಕೆ ಕನಿಷ್ಠ ತಿಂಗಳಿಗೆ ಒಂದು ಸಲ ಬಂದು ಮಾಡಿ ಹೋಗುವ ಒಬ್ಬ ಗಂಡ ಸ್ನೇಹಿತರೆ ಇವರಿಗೆ ಅರ್ಜೆಂಟಾಗಿ ಬೇಕಾಗಿರುತ್ತಾನೆ. ಅನಂತರ ಅನುಭವಿಸಲು ಪಟ್ಟಿದ ಪ್ರಯತ್ನ. ಇವರು ಸ್ನೇಹಿತರೆ ಸುಖ ಅನುಭವಿಸಲು ಏನೆಲ್ಲ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಸೊ ಬನ್ನಿ, ತುಂಬ ಇಂಟ್ರೆಸ್ಟಿಂಗ್ ಇದೆ. ಮೊದಲನೇದಾಗಿ ಫೇಸ್ಬುಕ್ಕಲ್ಲಿ ಸಂಪರ್ಕಿಸಿದ್ದೀನಿ, ಬಟ್ ಯಾರೂ ಕೊಟ್ಟಿದ್ದ ವಿಳಾಸಕ್ಕೆ ಬರ್ತಾ ಇರಲಿಲ್ಲ. ಇವರ ಜೊತೆ ಸ್ನೇಹಿತರೆ ಚೆನ್ನಾಗಿ ಮಾತನಾಡ್ತಾ ಇದ್ರು. ಆ್ಯಂಡ್ ವಿಡಿಯೋ ಕಾಲಲ್ಲಿ ಕೂಡ ಮಾತನಾಡ್ತಾ ಇದ್ರು. ಬಟ್ ಕೊಟ್ಟಿದ್ದ ವಿಳಾಸಕ್ಕೆ ಯಾರೂ ಬರ್ತಾ ಇಲ್ಲ ಎಂದು ಪಲ್ಲವಿಯವರೇ ಹೇಳಿದ್ದಾರೆ. ಕೊಟ್ಟಿದ್ದ ವಿಳಾಸಕ್ಕೆ ಬಂದು ಮಾಡಿ ಹೋಗುವುದಕ್ಕೆ ತುಂಬ ಹೆದರುತ್ತಿದ್ದಾರೆ. ಹಾಗೂ 80 ಲಕ್ಷದ ಮನೆಯಲ್ಲಿ ನಾನು ಒಬ್ಬಳೇ ಇರೋದು, ಮನೆಯಲ್ಲಿ ಯಾರೂ ಇರೋದಿಲ್ಲ. ಸೊ ಭಯ ಪಡದೆ ಧೈರ್ಯವಾಗಿ ಬನ್ನಿ ಎಂದು ಇವರು ಭರವಸೆನ ಕೊಟ್ಟಿದ್ದಾರೆ. ಇತ್ತೀಚೆಗೆ ತಡೆಯೋಕೆ ಆಗ್ತಾ ಇಲ್ಲ ಎಂದು ಹೇಳಿದ್ದಾರೆ. ಸೊ ಬನ್ನಿ, ಇವರಿಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ತಿಳಿಯೋಣ. ಯಜಮಾನರು ತಪ್ಪದೆ ಪ್ರತಿದಿನ ಮಾಡುತ್ತಿದ್ದರು. ಅದಕ್ಕೆ ನನಗೆ ಪ್ರತಿದಿನ ಮಾಡಿಸಿಕೊಳ್ಳುವ ರೂಢಿ ಆಗಿಬಿಟ್ಟಿದೆ ಎಂದು ಪಲ್ಲವಿಯವರೇ ಖುದ್ದಾಗಿ ಮಾಹಿತಿ ನೀಡಿದ್ದಾರೆ. ಕೋಟಿಗಟ್ಟಲೆ ಹಣ ಇದ್ದರೂ ಇವಾಗ ಯಾರೂ ಸಿಗುತ್ತಿಲ್ಲ. ನನಗೆ ಏನು ಮಾಡಬೇಕು ಎಂದು ಅರ್ಥ ಆಗ್ತಾ ಇಲ್ಲ ಎಂದು ಮಾಹಿತಿನ ತಿಳಿಸಿದ್ದಾರೆ. ದಯಮಾಡಿ ಒಂದು ಸಲ ನನ್ನ ಸಮಸ್ಯೆ ಅರ್ಥ ಮಾಡಿಕೊಂಡು ನಾನು ಹೇಳಿದ ವಿಳಾಸಕ್ಕೆ ಬನ್ನಿ ಎಂದು ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡಿದ್ದಾರೆ. ಪಲ್ಲವಿ ಅವರ ಯಜಮಾನರು ಇವರನ್ನ ಬಿಟ್ಟಿದ ಮೇಲೆ ಪಲ್ಲವಿ ಅವರು ಓಡಾಡೋದಕ್ಕೆ ಸ್ನೇಹಿತರೆ ಸ್ಕೋಡಾ ಸ್ಲಾವಿಯಾ ಬ್ಲೂ ಕಲರ್ ಕಾರ್ನ ಪರ್ಚೇಸ್ ಮಾಡಿದ್ದಾರೆ. ಇವಾಗ ಸ್ನೇಹಿತರೆ ಇವಳ ಬಳಿ ಒಟ್ಟು 7 ಕೋಟಿ ಆಸ್ತಿ ಇದೆ. ಜೊತೆಗೆ ಈ ಒಂದು ಕಾರ್ ಇವಳ ಬಳಿ ಇರುತ್ತೆ. ಈ ಕಾರ್ ಸ್ನೇಹಿತರೆ ಇವರೇ ಡ್ರೈವ್ ಮಾಡುವುದಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಸ್ಕೋಡಾ ಸ್ಲಾವಿಯಾ ಕಾರ್ನ ಇಂಜಿನ್ ಕೆಪಾಸಿಟಿ ಬಂದ್ಬಿಟ್ಟು 1498 cc ಆಗಿರುತ್ತೆ. ಆ್ಯಂಡ್ ಅದೇ ರೀತಿ ಫ್ಯೂಲ್ ಟೈಪ್ ಪೆಟ್ರೋಲ್ ಆಗಿರುತ್ತೆ. ಮತ್ತು ಟಾಪ್ ಸ್ಪೀಡ್ ಬಂದ್ಬಿಟ್ಟು 1 ಅವರ್ಗೆ ಸ್ನೇಹಿತರೆ 190 ಕಿಲೋಮೀಟರ್ ರನ್ ಆಗುತ್ತೆ. ಆ್ಯಂಡ್ ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು ಒಟ್ಟು 45 ಲೀಟರ್ ಪೆಟ್ರೋಲ್ನ ಈ ಒಂದು ಕಾರಲ್ಲಿ ಫಿಲ್ ಮಾಡ್ಬೋದು. ಮೈಲೇಜ್ ಸ್ನೇಹಿತರೆ 1 ಲೀಟರ್ ಪೆಟ್ರೋಲ್ಗೆ 19 ಕಿಲೋಮೀಟರ್ ಎವರೇಜ್ ಸ್ಕೋಡಾ ಸ್ಲಾವಿಯಾ ಕಾರ್ ಕೊಡುತ್ತೆ. ಈ ಒಂದು ಕಾರು ಸ್ನೇಹಿತರೆ ಇವರಿಗೆ ಡ್ರೈವ್ ಮಾಡಲು ತುಂಬ ಕಂಫರ್ಟೇಬಲ್ ಆಗುತ್ತೆ ಎಂದು ಹೇಳಿದ್ದಾರೆ. ಇಲ್ಲಿ ಸ್ನೇಹಿತರೆ ಒಂದು ವೇಳೆ ನಿಮ್ಮದು ದಪ್ಪ ಇದ್ದರೆ ಸಾಕು, ನೀವು ಎಷ್ಟೇ ದೂರ ಇರಲಿ ಈ ಒಂದು ಕಾರಲ್ಲಿ ಬಂದು ಭೇಟಿಯಾಗಿ ಮಾಡಿಸಿಕೊಂಡು ಹೋಗುತ್ತೇನೆ ಎಂದು ಹೇಳಿದ್ದಾರೆ. ತುಂಬ ರಿಚ್ ಪ್ರೊಫೈಲ್ ಇದೆ ಸ್ನೇಹಿತರೆ, ಕೋಟಿಗಟ್ಟಲೆ ಆಸ್ತಿ ಇದೆ. ಸೊ ಮಿಸ್ ಮಾಡದೆ ನಿಮ್ಮ ಅನಿಸಿಕೆನ ವ್ಯಕ್ತಪಡಿಸಿ.